ನಮಸ್ಕಾರ ಕರುನಾಡ ವರದಿಗೆ ಸ್ವಾಗತ ನಾನು ರಾಘವೇಂದ್ರ ಈಗ ಮುಖ್ಯ ಅಂಶಗಳು ಇನ್ನು ನಡೆದ ಹಜರತ್ ಮಹಬೂಬ್ ಸುಬಾನಿರ ಅವರ ಗ್ಯಾರವಿ ಶರೀಫ್ ಕರ್ನೂಲ್ ಬಾಬಾ ದರ್ಗಾದ ಹತ್ತಿರ ಫಾತಿಯಾ ಮತ್ತು ದುವಾ ಕಾರ್ಯಕ್ರಮ ಪ್ರತಿ ವರ್ಷ ನವೆಂಬರ್ ನಲ್ಲಿ ಪ್ರಾರಂಭವಾಗುವ ಗ್ಯಾರವಿಗೆ ಪ್ರಥಮ ದಿನವಾದ ಇಂದು ಚಾಲನೆ कुकनूर पटण सरकार स्थल अनाधिकृत होटेल अतिक्रमण अंगड़ी तेरे हैरान पंचायत सिब्बंदी होटेल तेरे चकमकी लिंगसूगूर तालूकिन किलरट्टी ग्राम शनिवार रात्रि परिशिष्ट जाति व्यक्ति मेले हल्ले प्रकरण मुदगल ठाणे पीएसआई डाकेश उपर मत्तु एएसआई महंतेश अमानतुगोळिसलु ओत्ताय जिला हेच्चुवारी वरिष्ठ अधिकारीगळिगे कर्नाटक मादिग महासभा लिंगसूरु तालूकु समिति सदस्यर मनवि शालेयल्लि नीरिल्ल मूलभूत सौलभ्यविल्ल अधिकारीगळिल्लि एष्टे मनवि माडिदरु प्रयोजनविल्ल मूलभूत सौलभ्य वंचित कात्रकनहट्टी सरकारी शाले समस्ये बगेहरिसुवंते मनवि माडिकोंड शिक्षकरु द्विचक्र वाहनदल्लि मतयाचने माडुत्तिरुव एकैक अभ्यर्थी कन्नड नाडु नुडि सेवे माडलु कंकणबद्धनागिद्देने कन्नड मन निष्ठावंत सेवकनाद ननगोंदु सल अवकाश माडिकोडि एंदु केळिकोंड ಕೊಪ್ಪಳ ಕಸಾಪ ಜಿಲ್ಲಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಹನುಮಂತಪ್ಪ ಅಂಡಗಿ ಚಲುವಾಡಿಗಿ ಈಗ ವಾರ್ತೆಗಳ ವಿವರ ಪ್ರತಿ ವರ್ಷ ನವೆಂಬರ್ ನಲ್ಲಿ ನಡೆಯುವ ಹಜರತ್ ಮಹಬೂಬ್ ಸುಬಾನಿ ರವರ ಗ್ಯಾರವಿ ಶರೀಫ್ ನ ಪ್ರಥಮ ದಿನವಾದ ಇಂದು ಕರ್ನೂಲ್ ಸಾಬ್ ದರ್ಗದ ಹತ್ತಿರ ಫಾತಿಯಾ ಮತ್ತು ದುವಾ ಕಾರ್ಯಕ್ರಮ ಏರ್ಪಡಿಸಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು ಕಿಷ್ಕಿಂದ ವಾಹಿನಿಯ ಪ್ರಧಾನ ಸಂಪಾದಕರಾದ ಸೈಯದ್ ಅಲಿ ಕರ್ನೂಲ್ ಬಾಬಾ ದರ್ಗಾದ ಅಧ್ಯಕ್ಷರಾದ ತುಂಗಭದ್ರಾ ಹುಸೇನ್ ಸಾಬ್ ಎಂಡಿ ಮೊಹಮ್ಮದ್ ಪಾಷಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು अस्सलामु अलैकुम वरहमतुल्लाहि वबरकातुहु तमाम अहले इस्लाम के मुसलमानों को ये खुशखबरी दी जाती है कि हज़रत सैयद शाह अब्दुल लतीफ़ पीर खादरी माशूकी अलमदरी कर्नूली रहमतुल्लाह अलैह का 36वां उर्से शरीफ और मनाया जा रहा है जिसमें तमाम
आलम इस्लाम के मुसलमानों को इस बारगाह की उर्स शरीफ की हाजिरी में शिरकत करने की दरख्वास्त की जाती है। और हज़रत का तो संदल मुबारक है, 26 तारीख 11वां महीना 2021 जुमा का दिन, उर्स शरीफ 27 तारीख 11वां महीना 2021 बरोज़ हफ्ता है, ज़ियारत 28 तारीख 11वां महीना 2021 है, और जुमा के दिन संदल शरीफ 8:30 बजे दरगाह में पहुँचेगा, और उसके बाद उर्स शरीफ के दिन रात को 10 बजे कव्वाली और हज़रत की शान में कुछ बयान होगा। आप तमाम हजरात को इत्तला दी जाती है कि इस उर्स शरीफ में कसीर से कसीर तादाद में माँ अपने दोस्त अहबाब की शिरकत फरमा कर बुजुर्ग आयदीन के फ्यूज़ और बरकत से मुस्तफ़ीज़ हूँ। अस्सलाम वालेकुम। गंगावतिया सर्वधर्म भक्तादिगळिगे तिळियपडिसुवुदेनेंदरे गंगावतिया ऊरिन मध्य भागदल्लिरुव कर्नूल साहेब इवर 36ने वार्षिक उत्सवन्नु दिनांक 26/11/2021 शुक्रवार गंद सायंकाल 8 गंटेगे दर्गदिंद होरडुवुदु हागू उर्स शरीफ 27/11/2021 शनिवार रात्रि 10:30 हजरत अवर दर्गा आवरण खवाली प्रोग्राम तम जीवन चरित्र बे आफी साहब बे बयान आद नर मरदी जियारत 28/11/2021 रविवार बेगे 10:00 हजरत खाद्रिया दारुलूम खाद्रिया शालिया मकलू राम पठन धर्म गुरु बंद जारत दिन प्रसाद स्वीकृतर अदे रीतिया तवेल बंद गुरु आशीर्वाद तेजको प्रसाद स्वीकृत तवेलू धन्यवाद नमें विनती समस्त नागरिक हजरत कर्नूल बाबा साहेब 36ने वार्षिक उत्सव बहुत विजृंभण जो 26, 27, 28 दिवस धार्मिक कार्यक्रम नड़यु धार्मिक कार्यक्रम समस्त गंगावतिया नागरिक भागवी तातन आशीर्वाद के पात्र आगे मुखातर कमिटी तमें मनक सरकार जगह अनधिकृत निर्मिसिकोंडिद्द होटेल तेरवे इडी पंचायत सिब्बंदी हैरानाद घटने कुकनूर तालूकिन बन्नीकोप्प ग्रामदल्लि नडेयितु। ग्रामद राष्ट्रीय हेद्दारी 63 कवलुदारिगे संपर्क कल्पिसुव रस्तेयल्लि सरकारद स्थळदल्लि बहुदिनगळिंद होटेल निर्मिसिकोंडिद्दु ई होटेल्न हिंदुगडे शुद्ध कुडियुव नीरिन घटक इरुवुदरिंदागि सार्वजनिकरु शुद्ध कुडियुव नीरु तरलु तोंदरेयागुत्तित्तु। ಹಾಗಾಗಿ ಆ ತೊಂದರೆ ತಪ್ಪಿಸುವುದಕ್ಕಾಗಿ ಅನಧಿಕೃತವಾಗಿ ನಿರ್ಮಿಸಿಕೊಂಡಿದ್ದ ಹೋಟೆಲ್ ಶೆಡ್ ತೆರವಿಗೆ ಪಂಚಾಯತ್ನಿಂದ ಸಾಕಷ್ಟು ಬಾರಿ ನೋಟಿಸ್ ಕೊಟ್ಟರೂ ಸಹ ಯಾವುದೇ ಪ್ರತಿಕ್ರಿಯೆ ಸಿಗದಿದ್ದರಿಂದ ಸ್ವತಃ ಪಂಚಾಯತ್ ಸಿಬ್ಬಂದಿ ತೆರವಿಗೆ ಮುಂದಾದಾಗ ಮಾತಿನ ಚಕಮಕಿ ಜೋರಾಗಿ ನಡೆದಿದ್ದು ಪರಿಸ್ಥಿತಿ ಉದ್ರಿಕ್ತಗೊಳ್ಳುವ ವಾತಾವರಣ ನಿರ್ಮಾಣಗೊಂಡಿತ್ತು। ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಕುಕನೂರು ಪೊಲೀಸ್ ಠಾಣೆ ಪಿಎಸ್ಐ ವೆಂಕಟೇಶ್ ಹಾಗೂ ಅವರ ಸಿಬ್ಬಂದಿಗಳು ಪರಿಸ್ಥಿತಿ ತಿಳಿಗೊಳಿಸಿದರಲ್ಲದೆ ಅತಿಕ್ರಮಣ ಮಾಡಿರುವ ಹೋಟೆಲ್ ತೆರವುಗೊಳಿಸಿ ಸಾರ್ವಜನಿಕ ಓಡಾಟಕ್ಕೆ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ದಾರಿ ಕಲ್ಪಿಸಲಾಯಿತು। ಈ ಸಂದರ್ಭದಲ್ಲಿ ಪಂಚಾಯತ್ ಪಿಡಿಒ ಸುರೇಶ್ ರಾಠೋಡ್, ಸಿಬ್ಬಂದಿಗಳಾದ ನಾರಾಯಣ ದೊಡ್ಡಮನಿ, ರೇವಣಪ್ಪ ದ್ಯಾಂಪುರ್, ಶರಣಪ್ಪ ಕರಡಿಮುಡಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು। ಸುನಿಲ್ ಕುಮಾರ್ ಮಠದ್, ಕಿಷ್ಕಿಂದ ನ್ಯೂಸ್ ಬ್ಯೂರೋ, ಕುಕನೂರು। ಹಿಂಸುಗುರು ತಾಲೂಕಿನ ಕಿಲ್ಲರಹಟ್ಟಿ ಗ್ರಾಮದಲ್ಲಿ ಶನಿವಾರ ರಾತ್ರಿ ಪರಿಶಿಷ್ಟ ಜಾತಿಯ ವ್ಯಕ್ತಿಯ ಮೇಲೆ ಹಲ್ಲೆ ಪ್ರಕರಣದಲ್ಲಿ ಮುದಗಲ್ ಠಾಣೆಯ ಪಿಎಸ್ಐ ಡಾಕೇಶ್ ಉಪ್ಪಾರ್ ಮತ್ತು ಎಎಸ್ಐ ಮಹಂತೇಶ್ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ। ಕೂಡಲೇ ಅವರನ್ನ ಅಮಾನತುಗೊಳಿಸಿ ಎಂದು ಮಾದಿಗ ಮಹಾಸಭಾವ ಒತ್ತಾಯಿಸಿದೆ। ರಾಯಚೂರು ಜಿಲ್ಲಾ ಹೆಚ್ಚುವರಿ ವರಿಷ್ಠಾಧಿಕಾರಿಗಳಿಗೆ ಕರ್ನಾಟಕ ಮಾದಿಗ ಮಹಾಸಭಾ ಲಿಂಗಸೂರು ತಾಲೂಕು ಸಮಿತಿ ಸದಸ್ಯರು ಮನವಿ ಸಲ್ಲಿಸಿದರು। ಈ ಸಂದರ್ಭದಲ್ಲಿ ಹನುಮಂತಪ್ಪ ಕುಣೆಕಲ್ಲೂರು, ಲಿಂಗಪ್ಪ ಪರಂಗಿ, ಚನ್ನಪ್ಪ ಕಂದಲಿ, ದುರ್ಗಪ್ಪ ಅಗ್ರಹಾರ್, ನಾಗಪ್ಪ ಈಚನಾಳ್, ಹುಲುಗಪ್ಪ ಕೆಸರಹಟ್ಟಿ, ರಮೇಶ್ ಗೋಸ್ಲೆ ಇದ್ದರು। ನಾಗರಾಜ ಎಸ್ ಮಡಿವಾಳರ್,
ಕಿಷ್ಕಿಂದ ನ್ಯೂಸ್ ಬ್ಯೂರೋ ಲಿಂಕ್ಸೂರು. ಉಳ್ಗಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಇದುವರೆಗೂ ಯಾವುದೇ ಪ್ರಯೋಜನವಿಲ್ಲ ಎಂದು ಶಾಲಾ ಶಿಕ್ಷಕರು ಅಳಲು ತೋಡಿಕೊಂಡಿದ್ದಾರೆ. ಕುಡ್ಲಗಿ ತಾಲೂಕಿನ ಖಾನಹೊಸಳ್ಳಿ ಹೋಬಳಿ ವ್ಯಾಪ್ತಿಯ ಕಾತ್ರಿಕನಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 227 ಮಕ್ಕಳಿದ್ದು ಕುಡಿಯುವ ನೀರು ಸೇರಿದಂತೆ ಶಾಲೆಯಲ್ಲಿ ಮೂಲಭೂತ ಸಮಸ್ಯೆಗಳು ತಾಂಡವಾಡುತ್ತಿವೆ. ಕೊನೆ ಪಕ್ಷ ಬಿಸಿ ಊಟ ಮಾಡಲು ಸಹ ನೀರಿಲ್ಲದ ಪರಿಸ್ಥಿತಿ ಸದ್ಯ ನಿರ್ಮಾಣಗೊಂಡಿದೆ. ಪ್ರತಿದಿನ ಸುಮಾರು 1000 ಲೀಟರ್ ನೀರು ಅವಶ್ಯಕತೆ ಇದೆ. ಈ ಬಗ್ಗೆ ಸ್ಥಳೀಯ ಸಂಸ್ಥೆಗಳಿಗೆ ಮನವಿ ಸಲ್ಲಿಸಿದರೂ ಕ್ಯಾರೆ ಎನ್ನುತ್ತಿಲ್ಲ. ಸಮಸ್ಯೆ ಅದೇ ಕುಡಿಯೋ ನೀರಿನ ಸಮಸ್ಯೆ ಅಂತೇಳಿ ನಾವು ಸಾಕಷ್ಟು ಮನವಿನ ಸಲ್ಲಿಸಿದ್ದೀವಿ. ಪಿ ಡಿ ಒಗಳ ಮುಖಾಂತರ ಅಥವಾ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಮೂಲಕ, ಎಸ್ ಟಿ ಎಮ್ ಸಿ ಸದಸ್ಯರ ಮೂಲಕ ನಾವು ಸಾಕಷ್ಟು ಬಾರಿ ಮೌಖಿಕ ಮನವಿಯನ್ನು ಸಲ್ಲಿಸಿದ್ದೀವಿ ಮತ್ತು ಲಿಖಿತ ಮನವಿಯನ್ನು ಸಲ್ಲಿಸಿದ್ದೀವಿ. ನಮಗೆ ಕುಡಿಯೋ ನೀರಿನ ಸಮಸ್ಯೆ ಇದೆ, ಆಮೇಲೆ ನಮ್ಮ ಶಾಲಾ ಮಕ್ಕಳು ದೊಡ್ಡವರು ಇರೋದ್ರಿಂದಾಗಿ ಶೌಚಾಲಯಕ್ಕೆ ಯಥೇಚ್ಛವಾಗಿ ನೀರು ಬೇಕು. ನಮಗೆ ಹೆಚ್ಚು ಕಡಿಮೆ ದಿನಕ್ಕೆ ಕನಿಷ್ಠ 1000 ಲೀಟ್ರಷ್ಟು ನೀರು ಬೇಕು. ಅದು ನಮಗೆ ಸಪ್ಲೈ ಆಗ್ತಾ ಇಲ್ಲ. ಆ ಮಕ್ಕಳು ಶೌಚಾಲಯ ಇಲ್ಲಿ ಅನಾನುಕೂಲತೆ ಇರೋದ್ರಿಂದ ಹೊರಗೋಗೋಕ್ಕಾಗೋದಿಲ್ಲ. ಇಷ್ಟೆಲ್ಲ ಮೂಲಭೂತ ಸಮಸ್ಯೆಗಳಿದೆ. ಜೊತೆಗೆ ಕುಡಿಯೋ ನೀರು ಮುಖ್ಯವಾಗಿ ನಾವು ಬಿಸಿ ಊಟ ಇಲ್ಲಿ ಮಾಡಿ ಹಾಕೋದ್ರಿಂದ ಸುಮಾರು 20 ತಿಂಗಳ ನಂತರ ಪ್ರಾರಂಭ ಆಗಿದೆ. ಮಕ್ಕಳು ತುಂಬ ಉತ್ಸಾಹದಿಂದ ಶಾಲೆ ಕಡೆ ಬರ್ತಾ ಇದ್ದಾರೆ. ಆದರೆ ನಾವು ಇನ್ನೂ ಕೂಡ ಇಂಥೆಲ್ಲ ಅನಾನುಕೂಲತೆಯನ್ನು ಫೇಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಮೂಲಭೂತ ಸೌಕರ್ಯ ಕುಡಿಯೋ ನೀರನ್ನು ಸರಬರಾಜಾದರೆ ಅವರಿಗೆ ಕುಡಿಯೋದಕ್ಕೆ ಮತ್ತು ಕೈ ತೊಳೆಯೋದಕ್ಕೆ ಮತ್ತು ಶೌಚಾಲಯಕ್ಕೆ ನಾವು ಬಳಸ್ಕೊಟ್ಟು ಅವರಿಗೆ ಸಾಕಷ್ಟು ಅನುಕೂಲತೆಯನ್ನು ಮಾಡಿಕೊಡ್ಬೋದು. ಈ ಅನಾನುಕೂಲತೆಯಿಂದಾಗಿ ತುಂಬ ಬೇಸರ ಇದೆ ನಮ್ಮಲ್ಲಿ, ಎಸ್ ಟಿ ಎಮ್ ಸಿ ಅವರಲ್ಲಿ ಮತ್ತು ನಮ್ಮ ಶಾಲಾ ಸಿಬ್ಬಂದಿಯಲ್ಲಿ ಮತ್ತು ಮಕ್ಕಳಲ್ಲೂ ಕೂಡ, ಮುಖ್ಯವಾಗಿ ಅಡುಗೆಯವರು. ಈಗ ಕಡಿಮೆ ಸ್ಟ್ರೆಂತ್ ಇರೋ ಶಾಲೆಗಳಾದರೆ ಅಲ್ಪ ಸ್ವಲ್ಪ ನೀರನ್ನು ಎಲ್ಲಿಂದನೂ ದೂರದಿಂದ ಹೊತ್ಕೊಂಡು ತಗೋಬರ್ಬೋದು. ಆದರೆ ನಮ್ಮದು ಸುಮಾರು 277 ಮಕ್ಕಳಿದೆ, ದೊಡ್ಡ ಸಂಖ್ಯೆ ಇದೆ, ದೊಡ್ಡ ಶಾಲೆ ಇದೆ. ಹಾಗಾಗಿ ಈ ನೀರನ್ನು ನಾವು ಎಲ್ಲಿಂದನೂ ಹೊರಗಡೆಯಿಂದ ಹೋಗಿ ತರಲಿಕ್ಕೆ ತುಂಬ ಸಮಯ ವ್ಯರ್ಥ ಮತ್ತು ತುಂಬ ಕಷ್ಟ ಆಗೋದ್ರಿಂದಾಗಿ ಇಲ್ಲಿ ನೀರನ್ನು ನಮಗೆ ಶಾಲೆಯಲ್ಲಿ ಬರೋ ಥರ ಮಾಡಿದರೆ ತುಂಬ ಅನುಕೂಲ ಆಗ್ತದೆ. ಎಸ್ ಡಿ ಎಂ ಸಿ ಅಧ್ಯಕ್ಷ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಮುಖಾಂತರ ಎಷ್ಟೇ ಬಾರಿ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗ್ತಿಲ್ಲ. ಶಾಲೆಯಲ್ಲಿ ಶೌಚಾಲಯಕ್ಕಾಗಿ ಸಾಕಷ್ಟು ನೀರಿನ ಆದ್ಯತೆ ಇದೆ. ನೀರಿಲ್ಲದ ಕಾರಣ ಶೌಚಾಲಯದ ಸಮರ್ಪಕ ಬಳಕೆಯಾಗ್ತಿಲ್ಲ. ಮೂಲಭೂತ ಸಮಸ್ಯೆಯಿಂದ ಶಾಲಾ ಹಾಜರಾತಿ ಮೇಲೆ ಪ್ರಭಾವ ಬೀರ್ತಿದೆ ಎಂದು ಶಾಲೆಯ ಮುಖ್ಯ ಶಿಕ್ಷಕ ವಿನಾಯಕ್ ಮಾಧ್ಯಮದ ಮುಂದೆ ಹೇಳಿದರು. ಈ ಕುರಿತು ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಸಹ ಶಿಕ್ಷಕ ಗುರುರಾಜ್, ಜಡೇಶ್, ಎಸ್ ಡಿ ಎಂ ಸಿ ಸಿದ್ದಣ್ಣ ಮನವಿ ಮಾಡಿಕೊಂಡಿದ್ದಾರೆ. ರಾಘವೇಂದ್ರ ಸಾಲುಮನಿ, ಕಿಶ್ಕಂದ ನ್ಯೂಸ್ ಬ್ಯೂರೋ, ಕೂಡ್ಲಿಗಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕೊಪ್ಪಳ ಜಿಲ್ಲಾ ಅಧ್ಯಕ್ಷ ಸ್ಥಾನದ 4ನೇ ಕ್ರಮ ಸಂಖ್ಯೆಯ ಕೋಳಿಹಾಳ್ ಹನುಮಂತಪ್ಪ ಕಣದಿಂದ ನಿವೃತ್ತಿಯಾಗಿದ್ದಾರೆಯೇ ಹೊರತು ಹನುಮಂತಪ್ಪ ಅಂಡಗಿ ಚಿಲವಾಡಿಗೆಯಾದ ನಾನು ನಿವೃತ್ತಿಯಾಗಿರುವುದಿಲ್ಲ ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಹನುಮಂತಪ್ಪ ಅಂಡಗಿ ಚಿಲವಾಡಿಗೆ ಹೇಳಿದರು. ತಾವರಗೆರೆ ಪಟ್ಟಣದ ಕಸಾಪ ಅಜೀವ ಸದಸ್ಯರಲ್ಲಿ ಮತಯಾಚನೆ ಮಾಡಿ ಮಾತನಾಡಿದ ಅವರು, ಇದನ್ನು ಕೆಲವರು ಗೊಂದಲ ಸೃಷ್ಟಿ ಮಾಡುತ್ತಿದ್ದಾರೆ. ನನ್ನ ಕ್ರಮ ಸಂಖ್ಯೆ 3 ಇದೆ, ಹೀಗಾಗಿ ನಾನು ಸ್ಪರ್ಧೆಯಲ್ಲಿದ್ದೇನೆ. ಜಿಲ್ಲಾದ್ಯಂತ ಏಕಾಂಗಿಯಾಗಿ ನನ್ನ ದ್ವಿಚಕ್ರ ವಾಹನದಲ್ಲಿಯೇ ಕಸಾಪ ಅಜೀವ ಎಲ್ಲ ಮತದಾರರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುತ್ತಿರುವ ಏಕೈಕ ಅಭ್ಯರ್ಥಿಯಾಗಿದ್ದೇನೆ. ಮತದಾರ ಪ್ರಭುಗಳಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಶತಮಾನ ಕಂಡ ಕನ್ನಡಿಗರ ಹೆಮ್ಮೆಯ ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬ ಕ್ರಿಯಾಶೀಲ ಸಾಹಿತಿಯಾಗಿ ಸ್ಪರ್ಧೆಗಿಳಿದಿರುವುದು ಜೀವನದ ಸೌಭಾಗ್ಯವೆಂದು ನಾನು ಭಾವಿಸಿದ್ದೇನೆ. ಕನ್ನಡ ನಾಡು ನುಡಿಯ ಸೇವೆ ಮಾಡಲು ಕಂಕಣಬದ್ಧನಾಗಿದ್ದೇನೆ. ಪ್ರೌಢಶಾಲಾ ಶಿಕ್ಷಕನಾಗಿ, ಉಪನ್ಯಾಸಕನಾಗಿ ಕಳೆದ 25 ವರ್ಷಗಳಿಂದ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಾಭಿಮಾನವನ್ನು ಬೆಳೆಸುವುದರಲ್ಲಿ ಯಶಸ್ವಿಯಾಗಿದ್ದೇನೆ. ಕನ್ನಡಮ್ಮನ ನಿಷ್ಠಾವಂತ ಸೇವಕನಾದ ನನಗೊಂದು ಸಲ ಅವಕಾಶ ಮಾಡಿಕೊಡಬೇಕೆಂದರು. ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರಾದ ಷಣ್ಮುಖಪ್ಪ ಇಲಿ, ಅಶೋಕ್ ಓದ, ಎಂ ಡಿ ಬಾಬು, ಕೃಷ್ಣಯ್ಯ ಶೆಟ್ಟಿ ಒಡಕಿ, ಯಲ್ಲಪ್ಪ, ನಾದಿರ್ ಪಾಷಾ ಮುಲ್ಲಾ, ಶ್ಯಾಮ್ ಮೂರ್ತಿ, ಶಿರವಾರ್, ತಿಪ್ಪಣ್ಣ ಸಜ್ಜನ್, ವೀರೇಶ್ ನಾಗಲಿಂಗರ್ ಸೇರಿದಂತೆ ಇನ್ನಿತರರು ಇದ್ದರು. ಭೀಮನಗೌಡ ಪೊಲೀಸ್ ಪಾಟೀಲ್, ಕಿಷ್ಕಿಂದ ನ್ಯೂಸ್ ಬ್ಯೂರೋ, ತಾವರಗೆರೆ. ಸರ್ಕಾರಿ ನೌಕರಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಆದ ನಂತರ ಜೀವನವನ್ನ ಹಾಯಾಗಿ ಕಳೆಯಬೇಕು ಎನ್ನುವವರೇ ಹೆಚ್ಚು. ಆದರೆ ಇಲ್ಲೊಬ್ಬ ಅಂಚೆ ಇಲಾಖೆಯ ನಿವೃತ್ತ ಅಧಿಕಾರಿ ತಮ್ಮ ಇಡೀ ವಯಸ್ಸಿನಲ್ಲಿಯೂ ಹಳ್ಳಿ ಹಳ್ಳಿ ತಿರುಗಿ ಅತಿ ಹೆಚ್ಚು ಗ್ರಾಮೀಣ ಅಂಚೆ ಜೀವ ವಿಮೆ ಮಾಡಿಸುವ ಮೂಲಕ ಎಲ್ಲರ ಹುಬ್ಬೇರಿಸುವಂತಹ ಮಾದರಿ ಕೆಲಸದಲ್ಲಿ ನಿರತರಾಗಿದ್ದಾರೆ. ಹೌದು, ಡಿಎಂ ಮಸಾಲಿಯವರು ಮೂಲತಃ ಯಲಬುರ್ಗಾ ತಾಲೂಕಿನ ಚಿಕ್ಕಮ್ಯಾಗೇರಿ ಗ್ರಾಮದ ನಿವಾಸಿ.
ಉಪಜೀವನಕ್ಕಾಗಿ ಕಾರವಾರಕ್ಕೆ ಹೋದಾಗ ಅಂಚೆ ಸಹಾಯಕರ ಹುದ್ದೆಗೆ ಸಂಬಂಧಿಸಿದಂತೆ ದಿನಪತ್ರಿಕೆಯಲ್ಲಿ ಬಂದ ಪ್ರಕಟಣೆ ಗಮನಿಸಿ ಅರ್ಜಿ ಸಲ್ಲಿಸಿದರು. ಅದರಲ್ಲಿ ನೇರ ನೇಮಕಾತಿಯಾಗಿ ಆಯ್ಕೆಯಾದ ಇವರು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ತಾಲೂಕಿನಲ್ಲಿ ಅಂಚೆ ಅಧಿಕಾರಿಯಾಗಿ ಕೆಲಸಕ್ಕೆ ಸೇರಿಕೊಂಡರು. ನಂತರ ಶಿರಸಿ, ಹಳಿಯಾಳ್, ಸೂಪಾ ಡ್ಯಾಂ, ಅಂಬಿಕಾನಗರ್, ರಾಮನಗರದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾದರು. ನಿವೃತ್ತಿ ನಂತರ ಯಲಬುರ್ಗಾ ಪಟ್ಟಣದಲ್ಲಿ ನೆಲೆಸಿದ್ದರು. ನಿವೃತ್ತಿ ಜೀವನವನ್ನು ಆಯಾಗಿ ಕಳೆದ ಇವರು 2015 ಅಂಚೆ ವಿಮೆಯ ಕ್ಷೇತ್ರದ ಅಧಿಕಾರಿಯಾಗಿ ಕೆಲಸ ಮಾಡತೊಡಗಿದರು. ಗ್ರಾಮೀಣ ಪ್ರದೇಶದ ಜನರಿಗೆ ವಿಮೆ ಸೌಲಭ್ಯ ಮಾಡಿಸಲು ರೊಟ್ಟಿ ಬುತ್ತಿ ಕಟ್ಟಿಕೊಂಡು ನೀರಿನ ಬಾಟಲ್ನೊಂದಿಗೆ ಬಸ್ ಮೂಲಕ ಪ್ರಯಾಣ ಬೆಳೆಸುತ್ತಾರೆ. ಮಧ್ಯಾಹ್ನದವರೆಗೂ ಸಾಧ್ಯವಾದಷ್ಟು ವಿಮೆ ಮಾಡಿಸಿ ನಂತರ ಒಂದು ಗಿಡದ ಕೆಳಗೆ ಕುಳಿತು ಊಟ ಮಾಡಿ ದಣಿವರಿದ ನಂತರ ಇವರು ಬೇರೆ ಹಳ್ಳಿಗೆ ಪ್ರಯಾಣ ಬೆಳೆಸುತ್ತಾರೆ. 68 ಮಸಾಲಿಯವರು PLI RPLI ವಿಮೆ ಮಾಡಿಸುವ ಮೂಲಕ ನಿರೀಕ್ಷೆಗೆ ಮೀರಿ ವ್ಯವಹಾರ ಮಾಡಿದ್ದಾರೆ. ಗ್ರಾಮೀಣ ಅಂಚೆ ಜೀವ ವಿಮೆಯು ರಾಷ್ಟ್ರಪತಿಯ ಭದ್ರತೆ ನೀಡಲ್ಪಟ್ಟಿದ್ದು ಕಡಿಮೆ ಕಂತಿನಲ್ಲಿ ಅತಿ ಹೆಚ್ಚು ಲಾಭ ನೀಡುವ ಭಾರತದ ಏಕೈಕ ಜೀವ ವಿಮೆಯಾಗಿದೆ. ಇದರ ಬಗ್ಗೆ ಜನರಿಗೆ ಅಷ್ಟೊಂದು ಮಾಹಿತಿ ಇಲ್ಲದ ಪರಿಣಾಮ ಪ್ರಚಾರದ ಕೊರತೆ ಇದೆ. ಸರ್ಕಾರ ಗ್ರಾಮಾಂತರ ಜನರಿಗೆ ಹೆಚ್ಚು ಒತ್ತು ನೀಡುತ್ತಿದೆ. ಹೀಗಾಗಿ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಅಂಚೆ ಇಲಾಖೆ ಕ್ಷೇತ್ರದ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ಮಸಾಲಿಯವರು ವಿಮೆಯ ವ್ಯವಹಾರದಲ್ಲಿನ ಉತ್ಕೃಷ್ಟ ಸಾಧನೆಗಾಗಿ 2020-21 ಗ್ರಾಮೀಣ ಅಂಚೆ ಜೀವ ವಿಮೆಯ ಕರ್ನಾಟಕ ಅಂಚೆ ವಲಯಕ್ಕೆ ಪ್ರಥಮ ಸ್ಥಾನಕ್ಕೆ ಪಡೆದಿದ್ದಾರೆ. ಇವರ ಸಾಧನೆ ಮೆಚ್ಚಿ 2021 ಅಕ್ಟೋಬರ್ 17 ಬೆಂಗಳೂರಿನ ಜನರಲ್ ಪೋಸ್ಟ್ ಆಫೀಸ್ನಲ್ಲಿ ನಡೆದ ವಿಶ್ವ ಅಂಚೆ ಸಪ್ತಾಹ ಕಾರ್ಯಕ್ರಮದಲ್ಲಿ ಕರ್ನಾಟಕ ಅಂಚೆ ವಲಯದ ಚೀಫ್ ಪೋಸ್ಟ್ ಮಾಸ್ಟರ್ ಜನರಲ್ ಶಾರದ್ ಸಂಪತ್ ಅವರ ಸಮ್ಮುಖದಲ್ಲಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಪಿ ರವಿಕುಮಾರ್ ಅವರು 20,000 ನಗದು ಮತ್ತು ಪುರಸ್ಕಾರ ನೀಡಿ ಗೌರವಿಸಿದ್ದಾರೆ. ಮಸಾಲಿಯವರ ಸಾಧನೆಗೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ವಿವಿಧ ಇಲಾಖೆಯ ನೌಕರರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಬುಧವಾರ ಕನಕ ಜಯಂತಿ ಆಚರಣೆ ಹಿನ್ನೆಲೆ ಪೂರ್ವಭಾವಿ ಸಭೆ ನಡೆಯಿತು. ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ತಹಸೀಲ್ದಾರ್ ಶ್ರೀಶೈಲ್ ತಳವಾರ್, ವಿಧಾನ ಪರಿಷತ್ ಚುನಾವಣೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಯಲ್ಲಿದೆ. ಸರ್ಕಾರ ಹೊರಡಿಸಿದ ಆದೇಶದಂತೆ ಜಯಂತಿ ಕಾರ್ಯಕ್ರಮಗಳನ್ನು ಸರಳವಾಗಿ ಆಚರಣೆ ಮಾಡುವುದಕ್ಕೆ ಸಮಾಜದ ಮುಖಂಡರು ಅಧಿಕಾರಿಗಳೊಂದಿಗೆ ಸಹಕರಿಸಬೇಕು. ಸಮಾಜದ ವತಿಯಿಂದ ಕಾರ್ಯಕ್ರಮ ನಡೆಸುವಾದರೆ ಕೋವಿಡ್ ನಿಯಮಗಳನ್ನು ಪಾಲನೆ ಮಾಡಬೇಕು. ಅಲ್ಲದೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಂದ ಪರವಾನಗಿ ಪಡೆದು ಜಯಂತಿಯನ್ನು ಆಚರಣೆ ಮಾಡುವುದಕ್ಕೆ ಅವಕಾಶವಿದೆ. ಜಯಂತಿಗಳು ನಿಜವಾಗಿ ಅರ್ಥಪೂರ್ಣವಾಗಬೇಕಾದರೆ ಜಯಂತಿ ಆಚರಣೆಯ ಉದ್ದೇಶವನ್ನು ಶಾಲಾ ವಿದ್ಯಾರ್ಥಿಗಳಿಗೆ ತಿಳಿಕೊಡಿಸುವ ಅಗತ್ಯವಿದೆ. ಭಕ್ತ ಕನಕದಾಸರು ಈ ನಾಡ ಕಂಡ ಒಬ್ಬ ಶ್ರೇಷ್ಠ ದಾಸರಾಗಿದ್ದಾರೆ ಎಂದು ಹೇಳಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಮರೇಶ್ ಹುಬ್ಬಳ್ಳಿ ಮಾತನಾಡಿ, 22 ಸರ್ಕಾರದ ಆದೇಶದಂತೆ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡಲಾಗುತ್ತಿದೆ. ಜಯಂತಿ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿರುವ ಎಲ್ಲಾ ವೃತ್ತಗಳ ಬಳಿ ಸ್ವಚ್ಛತೆ ಹಾಗೂ ದೀಪಾಲಂಕಾರದ ವ್ಯವಸ್ಥೆಯನ್ನ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಹಾಲು ಮತ್ತು ಸಮಾಜದ ಕೆರೆಬಸಪ್ಪ ನಿಡುಗುಂದಿ ಮಾತನಾಡಿ, ಸರ್ಕಾರದ ಆದೇಶದಂತೆ ಜಯಂತಿ ಆಚರಣೆ ಮಾಡುವುದು ಅನಿವಾರ್ಯವಾಗಿದೆ. ಅಧಿಕಾರಿಗಳಿಗೆ ಸಹಕಾರ ನೀಡುವ ಮೂಲಕ ಸಮಾಜದ ಮುಖಂಡರು ಸಹಕಾರ ನೀಡುತ್ತೇವೆ. ಈ ವಿಷಯದಲ್ಲಿ ಯಾರು ಕೂಡ ಅನತ್ಯ ಭಾವನೆ ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಹೇಳಿದರು. ಪಂಚಮಶಾಲಿ ಸಮಾಜದ ಮುಖಂಡ ವೀರಣ್ಣ ಹುಬ್ಬಳ್ಳಿ, ಪಟ್ಟಣ ಪಂಚಾಯತ್ ಸದಸ್ಯ ರೇವಣ್ಣಪ್ಪ, ಹಿರೇಕುರುಬರ್, ನಾಗರಾಜ್ ಸಜ್ಜನ್ ಸೇರಿದಂತೆ ಇನ್ನಿತರರು ಇದ್ದರು. ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಪೂರ್ವಭಾವಿ ಸಭೆಯಲ್ಲಿ ಹಾಜರಿದ್ದರು. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಮರೇಮನಹಳ್ಳಿ ಹೋಬಳಿಯ ವೆಂಕಟಾಪುರ 112 ಗ್ರಾಮದ ಮುಖಂಡರುಗಳಿಂದ ಇಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಶಾಲೆಯ ನಾಮಫಲಕದಲ್ಲಿನ ಕೊನೆಯಲ್ಲಿ ಊರಿನ ಹೆಸರು ಬದಲಾಯಿಸುವಂತೆ ತರಾಟೆ ತೆಗೆದುಕೊಂಡ ಘಟನೆ ಇಂದು ನಡೆದಿದೆ. ಡಣಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವೆಂಕಟಾಪುರ 112 ಗ್ರಾಮದ ಸಾರ್ವಜನಿಕರು ಗ್ರಾಮದಲ್ಲಿನ ಶಾಲೆಯ ಹೆಸರಿಗೆ ಹಂಪನಕಟ್ಟೆ ಎಂದು ಹೆಸರಿದೆ. ಈ ಹೆಸರು ಬದಲಾವಣೆ ಮಾಡಬೇಕು. ಕಂದಾಯ ಗ್ರಾಮ ಸರ್ಕಾರಿ ಶಾಲೆ ವೆಂಕಟಾಪುರ 112 ಎಂದು ಶಾಲೆಯ ಹೆಸರು ಮಾಡಬೇಕೆಂದು ಮುಖ್ಯೋಪಾಧ್ಯಾಯರಿಗೆ ಗ್ರಾಮಸ್ಥರು ತರಾಟೆ ತೆಗೆದುಕೊಂಡಿದ್ದಾರೆ. ಶಾಲೆಯ ನಾಮಫಲಕದಲ್ಲಿ ಹೆಸರು ಬದಲಾವಣೆಗೆ ಸುಮಾರು 6-7 ವರ್ಷದಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಎಷ್ಟೇ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ಗ್ರಾಮದ ಹೆಸರು ಬದಲಾವಣೆಯಾಗದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು ಎಂದು ಗ್ರಾಮಸ್ಥರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ
ಊರಿನ ಮುಖಂಡರಾದ ಉಗ್ಗಿ ಬಸವರಾಜ್ ಕೆಂಚನಹಳ್ಳಿ ಅಂಜಿನಪ್ಪ ಹೊಸಳ್ಳಿ ಮಲ್ಲೇಶ್ ಸದಸ್ಯರು ಗೋಸಿ ಗಾಳಪ್ಪ ಸದಸ್ಯರು ಎಚ್ ರಾಮಣ್ಣ ಸದಸ್ಯರು ಊರಿನ ಹಿರಿಯರು ವಿದ್ಯಾರ್ಥಿಗಳು ಶಿಕ್ಷಕರು ಇದ್ದರು ಯಾವ ಸ್ಕೂಲ್ ಅಲ್ಲಿ ಕಂದಾಯ ಗ್ರಾಮದಲ್ಲಿ ಮಾತ್ರ ನಾವು ಇದೀವಿ ಸರ್ ಇದು ಶಿಕ್ಷಣ ಇಲಾಖೆ ನಮ್ದು ಹೆಸರು ಇಲ್ಲ ಅದರಲ್ಲಿ ನಮ್ದು 384 ಪ್ರತಿ ಸ್ಕೂಲ್ ಅಲ್ಲಿ ಮುಂದೂರಲಿಂದ ಎಸ್ ಎಲ್ ಸಿ ಮಟ್ಟ ಆದರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಮಕ್ಕಳು ಇರೋದು ನಮ್ಮ ಮಕ್ಕಳು ಹೆಚ್ಚಿಗೆ ಇರೋದಕ್ಕೆ ನಮಗೊಂದು ಶಾಲೆ ತಕ್ಕೊಡ್ರಿ ಅಂತಂದು ಅನೇಕ ಬಾರಿ ನಾವು ಬೇಡಿಕೊಂಡಿದ್ರು ಕೂಡ ನಮ್ಗೆ ಯಾರು ಸ್ಪಂದನೆ ಮಾಡ್ತಾ ಇಲ್ಲ ಯಾರು ಗಮನ ಬರ್ತಾ ಇಲ್ಲ ಇದು ಆರನೇ ವರ್ಷ ಆರು ವರ್ಷ ಆದ್ರೂ ಕೂಡ ಯಾರು ಬರೋದಿಲ್ಲ ನಮ್ಮ ಹತ್ರ ಯಾರು ಬಂದು ಕೇಳೋದಿಲ್ಲ ಸಾವರ್ಗೆರೆ ಸಮೀಪದ ಮೆಣದಾಳ್ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಬುಧವಾರ ಸಂಭ್ರಮದಿಂದ ಆಚರಿಸಲಾಯಿತು ಮೆಣದಾಳ್ ಗ್ರಾಮದ ಮಹರ್ಷಿ ವಾಲ್ಮೀಕಿ ವೃತ್ತದಲ್ಲಿರುವ ಶಿಲಾಮೂರ್ತಿಗೆ ಮತ್ತು ನಾಮಫಲಕಕ್ಕೆ ಪೂಜೆ ಸಲ್ಲಿಸಿ ವಾಲ್ಮೀಕಿರವರ ಭಾವಚಿತ್ರವನ್ನ ಗ್ರಾಮದ ಪ್ರಮುಖ ಬೀದಿಗಳ ಮೂಲಕ ಮಹರ್ಷಿ ವಾಲ್ಮೀಕಿ ವೃತ್ತದವರೆಗೆ ಮೆರವಣಿಗೆ ಮಾಡಲಾಯಿತು ಮೆರವಣಿಗೆಯಲ್ಲಿ ಮಕ್ಕಳು ಕಳಸ ಹಿಡಿದು ನಡೆದರು ಈ ವೇಳೆ ವಾಲ್ಮೀಕಿ ಸಮುದಾಯದ ಗಣ್ಯರು ಹಾಗೂ ಯುವಕರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ವಾಲ್ಮೀಕಿ ನಾಯಕ ಸಮುದಾಯದವರು ಪಾಲ್ಗೊಂಡಿದ್ದರು ಭೀಮನಗೌಡ ಪೊಲೀಸ್ ಪಾಟೀಲ್ ಕಿಷ್ಕಿಂಧ ನ್ಯೂಸ್ ಬ್ಯೂರೋ ದಾವಣಗೆರೆ ಮುಸ್ಕಿ ಪಟ್ಟಣದ ಅಂಚೆ ಕಚೇರಿ ಪುರಸಭೆ ಕಾರ್ಯಾಲಯದ ಮುಂದೆ ದಿವಂಗತ ಪುನೀತ್ ರಾಜ್ಕುಮಾರ್ ಸರ್ಕಲ್ ಎಂದು ನಾಮಕರಣ ಮತ್ತು ಪುತ್ಥಳಿ ನಿರ್ಮಾಣ ಮಾಡಬೇಕೆಂದು ಅಪ್ಪು ಅಭಿಮಾನಿಗಳು ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಅಪ್ಪು ಅಭಿಮಾನಿ ದುರ್ಗರಾಜ್ ವಟಗಲ್ ಮಾತನಾಡಿ ಈ ಭೂಮಿ ಮೇಲೆ ಎಷ್ಟು ಕಾಲ ಇದ್ದೇವು ಅನ್ನೋದು ಮುಖ್ಯವಲ್ಲ ಇದ್ದಷ್ಟು ಕಾಲ ಎಷ್ಟು ಮನುಷ್ಯರಾಗಿ ಎಷ್ಟು ಅರ್ಥಪೂರ್ಣವಾಗಿ ಬದುಕಿದ್ದೇವು ಎನ್ನುವುದು ಮುಖ್ಯ ಹಾಗೆ ನಮ್ಮ ನಡುವೆ ಆದರ್ಶಮಯವಾಗಿ ಬದುಕಿ ಬಹಳ ಬೇಗ ನಿರ್ಗಮಿಸಿದವರು ಪುನೀತ್ ರಾಜ್ಕುಮಾರ್ ಅವರು ಈ ಸಮಾಜಕ್ಕೆ ಪುನೀತ್ ಅವರು ಕೊಟ್ಟ ಕೊಡುಗೆ ಅಪಾರವಾದದ್ದು ಪುನೀತ್ ಮಾಡಿದ ಸಮಾಜಮುಖಿ ಕೆಲಸ ಕೊನೆ ತನಕ ಯಾರಿಗೂ ಗೊತ್ತಾಗದೇ ಇರಲಿ ಎಂದರು ನೂತನ ಪುರಸಭೆ ಮುಂದಿನ ರಸ್ತೆಗೆ ದಿವಂಗತ ಪುನೀತ್ ರಾಜ್ಕುಮಾರ್ ಸರ್ಕಲ್ ಎಂದು ನಾಮಕರಣ ಮಾಡಬೇಕೆಂದು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅಪಾರ ಅಭಿಮಾನಿ ಬಳಗದ ವತಿಯಿಂದ ಒತ್ತಾಯಿಸಿದರು ಈ ವೇಳೆ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದವರು ಇದ್ದರು ನಾಗರಾಜ ಎಸ್ ಮಡಿವಾಳರ್ ಕಿಷ್ಕಿಂಧ ನ್ಯೂಸ್ ಬ್ಯೂರೋ ಲಿಂಕ್ಸೂರು ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷ ಚುನಾವಣೆಯಲ್ಲಿ ಜಿದ್ದಾಜಿದ್ದಿನ ನಡುವೆಯೂ ಬಹುಮತದೊಂದಿಗೆ ಮೌಲಾನಾ ಶಫಿ ಸಹದಿ ಅವರು ಜಯಗಳಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ಅವರನ್ನ ಸಚಿವೆ ಶಶಿಕಲಾ ಜೊಲ್ಲೆ ಹಾಗೂ ಕಾನೂನು ಸಚಿವ ಮಾಧುಸ್ವಾಮಿ ಅವರು ಸನ್ಮಾನಿಸಿದರು ಈ ವೇಳೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಜಗದೀಶ್ ಹಿರೇಮನಿ ಇನ್ನಿತರರು ಉಪಸ್ಥಿತರಿದ್ದರು ಆರ್ಯ ಈಡಿಗ ರಾಷ್ಟ್ರೀಯ ಮಹಾಮಂಡಳಿ ದೆಹಲಿ ವತಿಯಿಂದ ಇಂದು ಗೋವಾದಲ್ಲಿ ರಾಷ್ಟ್ರೀಯ ಆಯ್ದ ಪ್ರತಿನಿಧಿಗಳ ಸಭೆ ನಡೆಯಿತು ಈ ವೇಳೆ ಗಂಗಾವತಿಯ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ ಆರ್ ಶ್ರೀನಾಥ್ ರವರು ಭಾಗವಹಿಸಿದ್ರು ಇದಿಷ್ಟು ಇಂದಿನ ಸುದ್ದಿ ನಿರಂತರವಾಗಿ ನೋಡ್ತಾ ಇರಿ ಕಿಷ್ಕಿಂಧ ವಾಹಿನಿ ನಾನು ರಾಘವೇಂದ್ರ ನಮಸ್ಕಾರ